ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ದಿವ್ಯಾ. ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾನು ಮಾಡ್ತೀನಿ ಪೈನಾಪಲ್ ಕೇಸರಿ ಬಾತ್. ಇಲ್ಲಿ ಮೊದಲಿಗೆ ನಾನು ಪ್ಯಾನಲ್ಲಿ 4 ಸ್ಪೂನ್ ತುಪ್ಪ ಮತ್ತು 4 ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ಇವಾಗ ತುಪ್ಪ ಮತ್ತು ಎಣ್ಣೆ ಚೆನ್ನಾಗಿ ಕಾಯ್ತಿದೆ. ಮತ್ತು ಇದು ಕಾದ್ಮೇಲೆ ನೆಕ್ಸ್ಟ್ ನಾವು ಇದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಬೇಕು. ಇಲ್ಲಿ ನಾನು ದ್ರಾಕ್ಷಿ ತೊಗೊಂಡಿದ್ದೀನಿ, ಒಣ ದ್ರಾಕ್ಷಿ. ನೀವು ಬೇಕಾದ್ರೆ ಗೋಡಂಬಿನೂ ತೊಗೊಬರೋ ಜೊತೆಗೆ. ಮತ್ತು ಇಲ್ಲಿ ನಾನು 3/4 ಕಪ್ ರವೆ ತೊಗೊಂಡಿದ್ದೀನಿ, ಮತ್ತು ಅರ್ಧ ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಮತ್ತು 3/4 ಕಪ್ ಪೈನಾಪಲ್ ತೊಗೊಂಡಿದ್ದೀನಿ. ಪೈನಾಪಲ್ ಸ್ವೀಟ್ ಇರೋದ್ರಿಂದ ನಾನು ಅರ್ಧ ಕಪ್ ಮಾತ್ರ ರವೆ ತೊಗೊಂಡಿದ್ದೀನಿ. ಯೂಶ್ವಲಿ 1 ಕಪ್ ರವೆಗೆ 1 ಕಪ್ ಸಕ್ಕರೆ ತೊಗೋತೀವಿ. ಸೊ ನಾನು 3/4 ಕಪ್ ರವೆಗೆ ಅರ್ಧ ಕಪ್ ಶುಗರ್ ತೊಗೊಂಡಿದ್ದೀನಿ. ಇಲ್ಲಿ ಎಣ್ಣೆ ಬಿಸಿಯಾಗಿ ಇವಾಗ ಕಾದಿದೆ. ಇವಾಗ ನಾನು ಫಸ್ಟು ಒಣ ದ್ರಾಕ್ಷಿ ಆ್ಯಡ್ ಮಾಡ್ತೀನಿ. ಒಣ ದ್ರಾಕ್ಷಿನ ನೀಟಾಗಿ ಫ್ರೈ ಮಾಡ್ಕೊಬೇಕು. ನೀವಿಲ್ಲಿ ನೋಡ್ಬೋದು ಇವಾಗ ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ರವೆ ತೊಗೊಂಡಿದ್ನಲ್ಲ, ಆ ರವೆನ ಆ್ಯಡ್ ಮಾಡ್ಕೊತೀನಿ. ನಾವಲ್ಲೇ ಹೇಳ್ದಂಗೆ ತೀರಾ ಸಣ್ಣ ರವೆನೂ ಅಲ್ಲ, ತೀರಾ ದಪ್ಪ ರವೆನೂ ಅಲ್ಲ, ಮೀಡಿಯಮ್ ಸೈಜ್ ರವೆ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ರವೆ ಯೂಸ್ ಮಾಡಿದ್ರೆ ಕೇಸರಿ ಬಾತ್ ಚೆನ್ನಾಗಾಗುತ್ತೆ. ಸೊ ರವೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಗೋಲ್ಡನ್ ಬ್ರೌನ್ ಆಗಬೇಕು. ಮತ್ತು ಸ್ಮೆಲ್ ಕೂಡ ಚೇಂಜ್ ಆಗುತ್ತೆ. ಆ ರಾ ಸ್ಮೆಲ್ ಹೋಗಿ ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ, ಘಮ್ ಅಂತ ಒಂದು ಸ್ಮೆಲ್ ಬರುತ್ತೆ. ಸೊ ಅಲ್ಲಿವರೆಗೂ ಅದನ್ನ ಹುರ್ಕೊಬೇಕು. ಒಂದು 5ರಿಂದ 6 ನಿಮಿಷದಲ್ಲಿ ರವೆ ಫ್ರೈ ಆಗಿ ರೆಡಿಯಾಗಿದೆ. ನಾನು ಅವಾಗಲೇ ಹೇಳ್ದಂಗೆ ಸ್ಮೆಲ್ ಕೂಡ ಚೇಂಜ್ ಆಗಿದೆ. ಸೊ ಡಿಪೆಂಡ್ಸ್ ಆನ್ ದ ಕ್ವಾಂಟಿಟಿ. ನಾನು ಕಡಿಮೆ ತೊಗೊಂಡಿರೋದ್ರಿಂದ ಕಡಿಮೆ ಟೈಮ್ ತೊಗೊಂಡಿದೆ. ಸೊ ಇವಾಗ ರೆಡಿಯಾಗಿರೋ ರವೆಗೆ ನಾನು ಇವಾಗ ಪೈನಾಪಲ್ನ ಆ್ಯಡ್ ಮಾಡ್ತೀನಿ. ಈ ಪೈನಾಪಲ್ ತುಂಬ ಸ್ವೀಟ್ ಇದ್ದಿದ್ದರಿಂದ ನಾನು ಕಡಿಮೆ ಶುಗರ್ನ ಆ್ಯಡ್ ಮಾಡಿದ್ದೀನಿ. ನಿಮಗೆ ಅಕಸ್ಮಾತ್ ನಿಮ್ಮ ಪೈನಾಪಲ್ ಸ್ವಲ್ಪ ಹುಳಿ ಇತ್ತು ಅಂದರೆ ನೀವು ಜಾಸ್ತಿ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ಪೈನಾಪಲ್ಲು ರವೆ ಜೊತೆ ಸೇರಿ ಚೆನ್ನಾಗಿ ಸಾಫ್ಟ್ ಆಗಬೇಕು. ಪೈನಾಪಲ್ ಸಾಫ್ಟ್ ಆಗೋವರೆಗೂ ಚೆನ್ನಾಗಿದ್ದನ್ನ ಕುಕ್ ಮಾಡ್ಕೊಬೇಕು. ಪೈನಾಪಲ್ ಸಾಫ್ಟ್ ಆದಮೇಲೆ ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಆಗಲೇ ಹೇಳ್ದಂಗೆ ಅರ್ಧ ಕಪ್ ಸಕ್ಕರೆ ತೊಗೊಂಡಿದ್ದಲ್ಲ, ಆ ಅರ್ಧ ಕಪ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಜಾಸ್ತಿ ಸಕ್ಕರೆನ ಆ್ಯಡ್ ಮಾಡ್ಬೋದು, ಅಕಾರ್ಡಿಂಗ್ ಟು ಯುವರ್ ಟೇಸ್ಟ್. ಇಲ್ಲಿ ಶುಗರ್ಗೆ ರವೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಪಕ್ಕದ ಬರ್ನರಲ್ಲಿ ನಾನು 1:3 ಥರ 1 ಕಪ್ ರವೆಗೆ 3 ಕಪ್ ನೀರು ಹಾಗೆ ಆ ಮೆಜರ್ಮೆಂಟಲ್ಲಿ ನಾನು ನೀರು ಜೊತೆಗೆ ಇಲ್ಲಿ ಫುಡ್ ಕಲರ್ನ ಮಿಕ್ಸ್ ಮಾಡಿ ಬಾಯ್ಲ್ ಹಾಕಿಟ್ಟಿದ್ದೀನಿ. ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿಯಾದ ನೀರನ್ನ ರವೆಗೆ ಆ್ಯಡ್ ಮಾಡಿದ್ರೆ ಕೇಸರಿ ಬಾತ್ ಸಾಫ್ಟಾಗಿ ಬರುತ್ತೆ. ಈ ಹಂತದಲ್ಲಿ ನಾನು ಇನ್ನೊಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತೀನಿ. ಜಾಸ್ತಿ ತುಪ್ಪ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಬಿಸಿಯಾಗಿ ಮಾಡ್ಕೊಂಡಿದ್ದ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ಫುಡ್ ಕಲರು ಹಾಕಿದ್ದೆ. ಸೊ ಅದನ್ನ ಒಂದೊಂದು ಸ್ವಲ್ಪನೇ ಹಾಕ್ಕೊಂಡು ಸ್ಟಿರ್ ಮಾಡ್ಕೋಬೇಕು, ಇಲ್ಲಾಂತಂದರೆ ಗಂಟು ಬಂದುಬಿಡುತ್ತೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ಟಿರ್ ಮಾಡ್ಕೋತೀನಿ. ಇದೇ ರೀತಿ ನೀವು ಕೂಡ ಮಾಡ್ಕೊಬೇಕು. ಈ ಹಂತದಲ್ಲಿ ನೀವು ಸ್ವೀಟ್ನೆಸ್ ಕೂಡ ಚೆಕ್ ಮಾಡ್ಕೊಬೋದು. ನಿಮಗೆ ಸ್ವೀಟ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಶುಗರ್ನ ಆ್ಯಡ್ ಮಾಡಿಕೊಂಡು ನೀವು ಲಿಡ್ನ ಮುಚ್ಚಿ ಅದನ್ನ ಕುಕ್ ಹಾಕಿ ಬಿಡಬೇಕು. ನೀವಿಲ್ಲಿ ನೋಡ್ಬೋದು ಇವಾಗ ಕೇಸರಿ ಬಾತು ಕುಕ್ಕಾಗಿ ರೆಡಿಯಾಗಿದೆ. ನೀವು ಲಿಡ್ ಮೇಲ್ಗಡೆ ಕಲರ್ ಚೇಂಜ್ ಆಗಿರೋದು ಕೂಡ ನೋಡ್ಬೋದು. ಅಬ್ಬ, ಎಷ್ಟು ಚೆನ್ನಾಗಿರೋ ಕಲರ್ ಬಂದಿದೆ ನೋಡಿ. ಸೊ ನಾವಿವಾಗ ಸೌಟಲ್ಲಿ ತೆಗೆದಾಕಿದಾಗ ಕೇಸರಿ ಬಾತ್ ಸೌಟ್ಗೆ ಅಂಟ್ಕೊಬಾರ್ದು. ನೋಡಿ ಎಷ್ಟು ನೀಟಾಗಿ ಬರಬೇಕು. ಸೊ ಅದಕ್ಕೆ ನಾವು ಜಾಸ್ತಿ ಚೆನ್ನಾಗಿ ತುಪ್ಪ ಹಾಕಬೇಕು, ಮತ್ತು ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕು. ಸೊ ಈ ಥರ ಸ್ಪೂನಲ್ಲಿ ತೆಗೆದು ಹಾಕಿದಾಗ ನೀಟಾಗಿ ಸ್ಪೂನಿಂದ ಹೊರಗಡೆ ಬರಬೇಕದು. ಇಲ್ಲಿ ಬಿಸಿ ಬಿಸಿಯಾದ ಪೈನಾಪಲ್ ಕೇಸರಿ ಬಾತ್ ಈಸ್ ರೆಡಿ ಟು ಈಟ್. ನಿಮಗೆ ನಾನು ಮಾಡಿದ್ದ ವಿಧಾನ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಗೆ ಇದು ಇಷ್ಟ ಆಗಿದ್ದರೆ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನ ಮರಿಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ರೆಸಿಪಿ ಜೊತೆ. ಟಿಲ್ ದೆನ್ ಬಾಯ್, ಟೇಕ್ ಕೇರ್.